ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ ಪಂಚಗಿರಿ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಅವನು ಮಾಡದೆ ಆಯ್ತಪ್ಪ ತಪ್ಪಾಯ್ತಾನೆ ಎತ್ಕಿದ್ದಾನೆ ಹೇಳ್ತೀನಿ ಜನ ಬರ್ತಾರೆ ನಿನಗೆ ಹಾಕೊಂಡು ರಸ್ತೆಯಲ್ಲೇ ಚಪ್ಪಲಿ ಅಂಗಡಿ, ಪೊಲೀಸ್ ಎಚ್ಚರಿಕೆಗೂ ಕೇರ್ ಮಾಡದ ಆಸಾಮಿ. ಹೋಂಗಾರ್ಡ್ ಡ್ಯೂಟಿ ಮಾಡಿಕೊಂಡು ಚಪ್ಪಲಿ ಅಂಗಡಿ ಇಟ್ಟುಕೊಂಡಿರೋ ಕೃಷ್ಣಪ್ಪ. ಹೋಂಗಾರ್ಡ್ ಡ್ಯೂಟಿ ಮಾಡಿಕೊಂಡು ಚಪ್ಪಲಿ ಅಂಗಡಿ ವ್ಯಾಪಾರವೂ ನಡೆಸುತ್ತಿರುವ ವ್ಯಕ್ತಿ ಫುಟ್ಪಾತ್ ಮೇಲೆ ಪೆಟ್ಟಿಗೆ ಅಂಗಡಿ ಇಟ್ಟುಕೊಂಡು ಮುಂದಿನ ರಸ್ತೆಯನ್ನೆಲ್ಲ ಬಳಸಿಕೊಳ್ಳುತ್ತಿರುವುದರಿಂದ ಪಾದಚಾರಿಗಳಿಗೆ ಹಾಗೂ ವಾಹನ ಓಡಾಟಕ್ಕೆ ತೊಂದರೆಯಾಗುತ್ತಿದೆ. ರಸ್ತೆಯಲ್ಲಿರುವ ಚಪ್ಪಲಿ ಟೈರ್ಗಳನ್ನು ಹಾಕಿ ಸಾರ್ವಜನಿಕರಿಗೆ ತೊಂದರೆ ಕೊಡದಂತೆ ಪೊಲೀಸರು ಎಚ್ಚರಿಕೆ ನೀಡಿದರೂ ಕೇರ್ ಮಾಡದೆ ತನ್ನ ದರ್ಪವನ್ನು ಮುಂದುವರಿಸಿರುವ ಈ ವ್ಯಕ್ತಿಯ ಮೊಂಡುತನಕ್ಕೆ ಪೊಲೀಸರೇ ಅಸಹಾಯಕರಾಗಿದ್ದಾರೆ ಎನ್ನಲಾಗಿದೆ. ಚಿಕ್ಕಬಳ್ಳಾಪುರ ನಗರದ ಹೃದಯ ಭಾಗ ಟಿಪಿಎಸ್ ಕಾಂಪೌಂಡ್ಗೆ ಹೊಂದಿಕೊಂಡಿರುವ ಗೇಟ್ ಬಳಿ ಪೆಟ್ಟಿಗೆ ಅಂಗಡಿಯೊಂದರಲ್ಲಿ ಚಪ್ಪಲಿ ಅಂಗಡಿ ಇಟ್ಟುಕೊಂಡಿರುವ ಕೃಷ್ಣಪ್ಪ ಎಂಬಾತ ಹೋಂಗಾರ್ಡ್ ಕಚೇರಿಯಲ್ಲೂ ಕೆಲಸ ನಿರ್ವಹಿಸುತ್ತಿದ್ದಾನೆ. ಸುಮಾರು ವರ್ಷಗಳಿಂದ ಈತ ಸಾರ್ವಜನಿಕರು ಓಡಾಡಲು ಆಗದೆ ಫುಟ್ಪಾತ್ ಅದರ ಮುಂದಿರುವ ಸಾರ್ವಜನಿಕ ರಸ್ತೆಯನ್ನೂ ಬಳಸಿಕೊಂಡು ಚಪ್ಪಲಿ ಟೈರ್ಗಳನ್ನು ಅಡ್ಡ ಇಟ್ಟು ತೊಂದರೆ ನೀಡುತ್ತಿದ್ದಾನೆ. ಅವನು ಮಾಡದೆ ಯಾರಾದರೂ ಅಪ್ಪಿ ತಪ್ಪಿ ಅದನ್ನು ತಾಗಿದರೆ ಬಾಯಿಗೆ ಬಂದಂತೆ ನಿಂದಿಸುತ್ತಾನೆ. ಈತನ ಚೇಷ್ಟೆಯನ್ನ ನೋಡಿ ಬೇಸತ್ತ ಸಾರ್ವಜನಿಕರು ಪೊಲೀಸರಿಗೆ ಮಾಹಿತಿ ನೀಡಿ ಪೊಲೀಸರನ್ನೇ ಅಲ್ಲಿಗೆ ಕರೆಸಿ ಆತನ ವರ್ತನೆಯನ್ನ ನೇರವಾಗಿ ತೋರಿಸಿದ್ದಾರೆ. ನಗರ ಠಾಣೆ ಪಿಎಸ್ಐ ಹಾಗೂ ಸಿಬ್ಬಂದಿ ಆತನಿಗೆ ಬುದ್ಧಿ ಹೇಳಿ ಚಪ್ಪಲಿಗಳು ಮತ್ತು ಟೈರ್ಗಳು ಒಳಗಿಡುವಂತೆ ಸೂಚಿಸಿದ್ದರು. ಜೊತೆಗೆ ದಲಿತ ಸಂಘಟನೆಯ ಮುಖಂಡರು ಆತನಿಗೆ ಬುದ್ಧಿ ಹೇಳಿ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ, ಮೊದಲು ರಸ್ತೆಯಲ್ಲಿರುವ ಸಾಮಾನುಗಳನ್ನು ಒಳಗೆ ಇಟ್ಟುಕೋ, ಇಲ್ಲ ಅಂದರೆ ನೆಟ್ಟಿಗಿರೋಲ್ಲ ಎಂದು ಗದರಿಸಿದ್ರು. ಅವರ ಮೇಲೇನೆ ಧಮಕಿ ಹಾಕಿಕೊಂಡು ಪೊಲೀಸರ ಮುಂದೆಯೇ ಮಾತನಾಡುತ್ತಾನೆ. ಪೊಲೀಸರ ಮುಂದೆ ಸಾಮಾನುಗಳು ಒಳಗೆ ಇಟ್ಟು ಅವರು ಮುಂದೆ ಹೋಗುತ್ತಿದ್ದಂತೆ ಮತ್ತೆ ರಸ್ತೆಗೆ ಇಟ್ಟುಕೊಂಡಿದ್ದಾನೆ. ಪೊಲೀಸರೇ ಬಂದು ಸೂಚನೆ ಕೊಟ್ಟರು. ಫುಟ್ಪಾತ್ ತೆರವು ಮಾಡದೆ ಓಡಾಡುವ ಮುಖ್ಯ ರಸ್ತೆಗೂ ಅಂಗಡಿ ವಿಸ್ತರಿಸುತ್ತಿರುವ ಈತನ ವಿರುದ್ಧ ನಗರಸಭೆ ಅಧಿಕಾರಿಗಳಾಗಲಿ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳಾಗಲಿ ತೆರವುಗೊಳಿಸುವ ಕೆಲಸ ಮಾಡಲಿ, ಇಲ್ಲ ಅಂದರೆ ಆತನ ವಿರುದ್ಧ ಕ್ರಮ ಜರುಗಿಸಿ ಬುದ್ಧಿ ಕಲಿಸುವ ಕೆಲಸ ಮಾಡಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಲಿ ಎಂಬುದೇ ನಮ್ಮ ಕಳಕಳಿಯಾಗಿದೆ. ಬೆಳಗ್ಗೆ ಇದಿಲ್ಲ ಜನ ಕಂಪ್ಲೇಂಟ್ ಮಾಡ್ತಾರೆ. ನಾನು ಚಪ್ಪಲಿ ಜೀವನ ಮಾಡ್ತೀನಿ ಸರ್. ನಾನು ನೋಡಿ ಸರ್, ಬರ್ತಾರೆ ಜನ ಅಪ್ಪನ ಜಾಗ್ರಿ